ಸ್ತ್ರೀ ಸುದ್ದಿ ವೀಕ್ಷಕರಿಗೆ ವಿಶಿಷ್ಟವಾದ ಮಾದರಿಯಾದ ಜೋಡಿಯೊಂದನ್ನು ಪರಿಚಯಿಸುತ್ತಿದ್ದೇವೆ. ದೇವನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಪ್ರಕೃತಿ ಎಲ್ಲವನ್ನೂ ಎಲ್ಲರಿಗೂ ಕೊಟ್ಟಿದೆ. ಇಲ್ಲಿ ಯಾರೂ ಬಡವರಿಲ್ಲ. ಪ್ರಕೃತಿ ನೀಡಿರುವ ಗಾಳಿ, ಬೆಳಕು, ನೀರು, ಮರ, ಗಿಡ ಮುಂತಾದ ಪ್ರಾಕೃತಿಕ ಸಂಪತ್ತು ಎಲ್ಲ ಮನುಜರಿಗೆ ಸೇರಿದ್ದು. ಆದರೂ ಕೆಲವೊಮ್ಮೆ ಆ ದೇವ ಮನುಜರನ್ನು ಸೃಷ್ಟಿಸುವಾಗ ಮೈಮರೆತು ತಪ್ಪು ಮಾಡಿಬಿಡುವನೇನೋ ಎಂಬ ಅನುಮಾನ ಕೆಲವೊಮ್ಮೆ ಮೂಡುವುದು ಉಂಟು. ಯಾವ ತಪ್ಪು ಮಾಡದ ಮಗು ಅಂಗವೈಕಲ್ಯಕ್ಕೆ ತುತ್ತಾಗುತ್ತದೆ. ಹುಟ್ಟುತ್ತಲೇ ಕೆಲವರು, ಒಂದೆರಡು ವರ್ಷಗಳ ನಂತರ ಕೆಲವರು, ಹೀಗೆ ಕೆಲವರು ಅಂಗವೈಕಲ್ಯವನ್ನು ಜೀವಿತ ಪೂರ ಅನುಭವಿಸುತ್ತಾರೆ. ಪ್ರಕೃತಿ ತನ್ನಿಂದಾದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟಿದೆಯೇನೋ ಎಂಬಂತೆ ಅದೇ ಅಂಗವೈಕಲ್ಯರಿಗೆ ವಿಶೇಷವಾದ ಶಕ್ತಿಯನ್ನು ನೀಡಿ ಅವರ ಬದುಕಿಗೂ ಒಂದು ಅರ್ಥ ಬರುವಂತೆ ಮಾಡಿರುತ್ತದೆ. ಅದರಲ್ಲೂ ನವ ಚೈತನ್ಯ ತುಂಬಿ ಸಮಾಜ ಮುಖಿಯಾಗುವಂತೆ ಮಾಡಿರುತ್ತಾಳೆ. ಇಂಥ ವಿಕಲಾಂಗನೊಬ್ಬ ನಮ್ಮ ಆನೇಕಲ್ ತಾಲೂಕಿನಲ್ಲಿದ್ದಾನೆ. ಬಾಲ್ಯದಲ್ಲಿಯೇ ಪೋಲಿಯೋ ಆಗಿ ಎರಡು ಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ಆದರೂ ಎದೆಗುಂದಿಲ್ಲ. ಆ ದೇವನಿಗೆ ಸವಾಲ್ ಹಾಕುವ ರೀತಿಯಲ್ಲಿ ತೆವಳಿಕೊಂಡೇ ಓಡಾಡುತ್ತಿದ್ದಾರೆ. ಕಾಲಿಲ್ಲ ಎಂದು ಕೈಲಾಗದವನಂತೆ ಮನೆಯಲ್ಲಿ ಕೂರದೆ ಸಮಾಜ ಮುಖಿ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾನೆ. ಪ್ರಜಾಪ್ರಭುತ್ವವೆಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳೇ ಆಡಳಿತ ಮಾಡುವ ವ್ಯವಸ್ಥೆ. ಇತ್ತೀಚೆಗೆ ತಾನೇ ಲೋಕಸಭಾ ಚುನಾವಣೆ ನಡೆದು ನರೇಂದ್ರ ಮೋದಿಯವರು ದೇಶಾದ್ಯಂತ ಅಪೂರ್ವ ಎನ್ನುವಂತೆ ಜಯಭೇರಿ ಬಾರಿಸಿದ್ದಾರೆ. ಅಂತ ನರೇಂದ್ರ ಮೋದಿಯವರ ಕಟ್ಟ ಅಭಿಮಾನಿ. ಅವರ ಉತ್ತಮ ಕಾರ್ಯಕ್ರಮಗಳನ್ನು ಮೆಚ್ಚುವ, ಅದನ್ನು ಜಾರಿಗೆ ತರುವ ಪ್ರಯತ್ನ ಪಡುತ್ತಾರೆ. ಅವರಾರು, ಎಲ್ಲಿನವರು, ಅವರ ತಾಕತ್ತೇನು, ಯಾವ ರೀತಿಯಲ್ಲಿ ಸಮಾಜ ಸೇವೆ ಮಾಡುತ್ತಿದ್ದಾರೆ? ಆ ವಿಕಲಾಂಗನಲ್ಲಿ ಅದಾವ ಶಕ್ತಿ ಆವರಿಸಿಕೊಂಡಿದೆ. ಕುಳಿತಲ್ಲೇ ಆಡಳಿತ ನಡೆಸುವ ಚೈತನ್ಯ ಎಲ್ಲಿಂದ ಬಂತು? ಇವರೆಂದರೆ ಅಧಿಕಾರಿಗಳು ಎಚ್ಚರದಿಂದ ಕೆಲಸ ಮಾಡುವುದೆಂದರೇನು? ಆನೇಕಲ್ ತಾಲೂಕಿನ ಮಾಯಸಂದ್ರ ಸಮೀಪದ ಹಳೆಹಳ್ಳಿಯ ನಾರಾಯಣಪ್ಪ ನಮ್ಮ ಈ ಕಥಾನಾಯಕ. 3 ವರ್ಷದ ಎಳೆಯ ವಯಸ್ಸಿನಿಂದಲೇ ಪೋಲಿಯೋಗೆ ತುತ್ತಾಗಿ ತನ್ನೆರಡು ಕಾಲುಗಳನ್ನು ಕಳೆದುಕೊಳ್ಳುವಂತಾದರೂ ತನ್ನ ಆತ್ಮವಿಶ್ವಾಸಕ್ಕೆ ಕುಂದುಂಟಾಗದಂತೆ ಗಟ್ಟಿಗೊಳ್ಳುತ್ತಾ ಬೆಳೆದಿದ್ದಾರೆ. ವ್ಯವಸಾಯ ಕುಟುಂಬದ ಬಡತನದಲ್ಲಿಯೇ ಪದವಿ ಪೂರ್ವ ಶಿಕ್ಷಣವನ್ನು ಆನೇಕಲ್ನ ASP ಪದವಿ ಪೂರ್ವ ಕಾಲೇಜಿನಲ್ಲಿ ಪಡೆದಿದ್ದಾರೆ. ತನ್ನನ್ನು ಶಾಲೆಗೆ ಕರೆದುಕೊಂಡು ಹೋಗುವುದು ಮತ್ತು ಕರೆದುಕೊಂಡು ಬಂದು ಓದಿಗೆ ಸಹಾಯ ಮಾಡಿದ ಸಹೋದರನನ್ನು ನಾರಾಯಣಪ್ಪ ನೆನೆದು ವಿನಮ್ರರಾಗುತ್ತಾರೆ. ಅವರಿಂದಾಗಿ ತಾನು ಶಿಕ್ಷಣ ಕಲಿತನೆಂದು ಬಾಲ್ಯವನ್ನು ನೆನೆಯುತ್ತಾರೆ. ಇವರು ರಾಜಕೀಯಕ್ಕೆ ಬರುವುದಕ್ಕೆ ಗ್ರಾಮ ಪಂಚಾಯಿತಿಯೊಂದರಲ್ಲಿ ನಡೆದ ಘಟನೆಯೊಂದು ಕಾರಣವೆಂದು ನೆನೆಯುತ್ತಾರೆ. ಕಟ್ಟದ ಕಟ್ಟಡಕ್ಕೆ ಪಂಚಾಯಿತಿಯಿಂದ ಜನಪ್ರತಿನಿಧಿಯೊಬ್ಬರು ಸಬ್ಸಿಡಿ ಹಣ ಪಡೆದದ್ದನ್ನು ಕಂಡು ರೋಸಿ ಹೋಗಿ ತಮ್ಮ ಸುತ್ತಲ ರಾಜಕೀಯವನ್ನು ಸ್ವಚ್ಛಗೊಳಿಸಬೇಕೆಂದು ರಾಜಕೀಯ ಅಖಾಡಕ್ಕೆ ಇಳಿದೆ ಎನ್ನುತ್ತಾರೆ. ಸಮಾಜ ಸೇವೆಗೆ ರಾಜಕೀಯವನ್ನು ವೇದಿಕೆ ಮಾಡಿಕೊಂಡರೆ ಹೆಚ್ಚಿನ ಸೇವೆ ಮಾಡಲು ಸಹಕಾರಿ ಎನ್ನುತ್ತಾರೆ. ಮನುಷ್ಯ ಆಧುನಿಕತೆಯತ್ತ ಸಾಗಿದಂತೆಲ್ಲ ಸಂಬಂಧಗಳು ಸಡಿಲವಾಗುತ್ತಿದೆ, ಭಾವನೆಗಳು ನಶಿಸುತ್ತಿದೆ. ಅಲ್ಲಿರುವುದು ಇನ್ನೊಬ್ಬರಿಂದ ತನಗೆ ದೊರೆಯುವ ಲಾಭವೇನು ಎಂದು ಯೋಚಿಸುವಂತ ಪರಿಸ್ಥಿತಿಗೆ ನಾಗರಿಕತೆ ಬಂದು ನಿಂತಿದೆ. ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಹೆಂಡತಿ, ಈ ಯಾವ ಸಂಬಂಧಗಳು ಇಂದು ಸ್ವಾರ್ಥದಿಂದ ಮುಕ್ತವಾಗಿಲ್ಲ. ನಮ್ಮ ಸಂಸ್ಕೃತಿ ಮದುವೆ ಮತ್ತು ದಾಂಪತ್ಯಕ್ಕೆ ತುಂಬಾ ಮಹತ್ವ ನೀಡಿದೆ. ಅಲ್ಲಿರುವ ಗಟ್ಟಿ ಸಂಬಂಧ ಬೇರಾವ ಸಂಸ್ಕೃತಿಯಲ್ಲೂ ಕಾಣಸಿಗುವುದಿಲ್ಲ. ಗಂಡನೆಂದರೆ ತನ್ನ ಬೇಕು ಬೇಡಗಳನ್ನು ಪೂರೈಸುವ ಯಂತ್ರವೆಂದೇ ಭಾವಿಸುವ ಇಂದಿನ ದಿನಮಾನಗಳಲ್ಲಿ ಗಂಡನಿಗೆ ಆಸರೆಯಾಗಿ ಗಂಡನ ರಾಜಕೀಯ ಭವಿಷ್ಯದ ಒಳಿತಿಗಾಗಿ ಇಬ್ಬರು ಮಕ್ಕಳ ತಾಯಿಯಾಗಿ ಸಮಾಜ ಮುಖಿ ಕೆಲಸಗಳಲ್ಲಿ ನಿರತರಾಗಿರುವ ಗಂಡನ ಹೆಜ್ಜೆಯ ಜೊತೆ ಹೆಜ್ಜೆ ಹಾಕುತ್ತಾ ಮನೆಯೊಳಗೂ ಮನೆ ಹೊರಗೂ ತನ್ನ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವ ಮಾದರಿ ಜೋಡಿಯೊಂದಿದೆ. ಅವರಾರು? ಅವರೆಂದರೆ ಸಮಾಜ ಗೌರವಿಸುವುದೇಕೆ? ನಮ್ಮ ಕಥಾನಾಯಕ ನಾರಾಯಣಪ್ಪ ಮತ್ತು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಮುನಿರತ್ನಮ್ಮ ಮಾದರಿ ಜೋಡಿಯಾಗಿ ಸಮಾಜ ಮುಖಿ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಅದರಲ್ಲಿ ನನಗೆ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡಿದ್ದು ನಮ್ಮನೆಯವರು, ನಮ್ಮ ಯಜಮಾನರು. ಅವರು ತುಂಬಾ ಸಪೋರ್ಟ್, ಅವ್ರ ಸಪೋರ್ಟ್ ಇಲ್ಲದೆ ಇದ್ದಿದ್ರೆ ನಾನು ಏನು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಕೊಡಿಸೋ ಸೀರೆ ಬಣ್ಣ ಹೋಗುವವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆವವರೆಗೆ, ಮಣ್ಣಿನ ಮಮತೆ ಮರೆವವರೆಗೆ.
ಗೃಹಿಣಿಯಾಗಿದ್ದ ತಮ್ಮ ಪತ್ನಿಯನ್ನು ರಾಜಕೀಯಕ್ಕೆ ಕರೆತಂದು ಅವರನ್ನು ತರಬೇತುಗೊಳಿಸಿದ್ದಾರೆ. ತಾಲೂಕು ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗುವಂತೆ ಮಾಡಿ ಆ ಮುಖೇನ ಸಮಾಜ ಸುಧಾರಣೆಗೆ ಅಭಿವೃದ್ಧಿಗೆ ಪ್ರಯತ್ನ ಪಟ್ಟಿದ್ದಾರೆ. ಗೃಹಿಣಿಯಾಗಿದ್ದವರು ತಾಲೂಕು ಪಂಚಾಯಿತಿಯಲ್ಲಿ ಕುಳಿತು ಆಡಳಿತ ನಡೆಸುವ ಮಟ್ಟಕ್ಕೆ ಪತ್ನಿ ಮುನಿರತ್ನಮ್ಮನವರನ್ನು ಬೆಳೆದು ಬಂದದ್ದು ನಿಜಕ್ಕೂ ಅಚ್ಚರಿ. ಪತಿಯ ಮಾರ್ಗದರ್ಶನದಲ್ಲಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗುವುದಕ್ಕೂ ಮುನ್ನ ಬಳ್ಳೂರು ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರಾಗಿ ನಂತರ ಅಧ್ಯಕ್ಷರಾಗಿ ಸೇವೆ ಮಾಡಿ ಅನುಭವ ಗಟ್ಟಿಗೊಳಿಸಿಕೊಂಡು ಬಂದಿದ್ದಾರೆ. ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸಿಕೊಟ್ಟ ಖ್ಯಾತಿ ಪಡೆದಿದ್ದಾರೆ. ತಾವು ವಾಸವಾಗಿರುವ ಗ್ರಾಮದಲ್ಲಿ ತಮ್ಮ ಬೆವರಿನ ಹಣದಲ್ಲಿ ಶುದ್ಧ ನೀರಿನ ಘಟಕ ನಿರ್ಮಾಣ ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಧಿಕಾರಶಾಹಿಯ ಭ್ರಷ್ಟತೆಯ ಬಗೆಗೆ ರೋಷ ಹೋಗುವ ನಾರಾಯಣಪ್ಪನವರು ಯಾವ ಮುಲಾಜು ಇಲ್ಲದೆ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗುವಂತೆ ಮಾಡುವಲ್ಲಿ ಹೋರಾಟಕ್ಕಿಡಿದು ಬಿಡುತ್ತಾರೆ. ಶಿಶು ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಯಲ್ಲಿ ಉದ್ಯೋಗಿನಿ ಯೋಜನೆಯಲ್ಲಿ 1,11,00,000 ರುಗಳ ಅವ್ಯವಹಾರವನ್ನು ಬಯಲಿಗೆಳೆದು ಸರ್ಕಾರ ಮತ್ತು ಸಮಾಜದ ಗಮನವನ್ನು ಸೆಳೆದಿದ್ದರು. ಇವರಂತೆಯೇ ಪತ್ನಿ ಮುನಿರತ್ನಮ್ಮನವರು ಪಟ್ಟಣದಲ್ಲಿ ಆಗಬೇಕಿದ್ದ ಜನೌಷಧಿ ಮಳಿಗೆಯನ್ನು ರಾಜಕೀಯ ಕಾರಣಗಳಿಗಾಗಿ ತಡೆಯಲು ಪ್ರಯತ್ನ ಪಟ್ಟಾಗ ಸಿಡಿದೆದ್ದು ತಮ್ಮ ಅಸಮಾಧಾನವನ್ನು ಹೊರಹಾಕಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಸಾವಿರಾರು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಆಶಾ ಕಿರಣವಾಗಬೇಕಿದ್ದ ಜನೌಷಧಿ ಮಳಿಗೆಯನ್ನು ತಡೆಯಲು ಪ್ರಯತ್ನ ಪಟ್ಟವರನ್ನು ಅವರೆಷ್ಟೇ ಪ್ರಭಾವಿಗಳಾಗಿದ್ದರೂ ಹಿಮ್ಮೆಟ್ಟದೆ ಸಿಂಹಿಣಿಯಂತೆ ಗರ್ಜಿಸಿ ಶೀಘ್ರವೇ ಮಳಿಗೆ ಪ್ರಾರಂಭವಾಗಲು ಕಾರಣಕರ್ತರಾಗಿದ್ದಾರೆ. ಇವರ ಈ ಕೆಲಸವನ್ನು ಸಾವಿರಾರು ಜನ ಬಡವರು, ಮಧ್ಯಮ ವರ್ಗದವರು ಅಭಿಮಾನದಿಂದ ನೆನೆಯುತ್ತಾರೆ. ಇದಲ್ಲವೇ ರಾಜಕೀಯದಲ್ಲಿ ಇರುವವರು ಮಾಡಬೇಕಾದ ಕೆಲಸ, ಸ್ವಾರ್ಥಿಗಳೇ ತುಂಬಿಕೊಂಡಿರುವ ಸಮಾಜದಲ್ಲಿ ಅಪರೂಪವಾಗಿ ಇಂಥವರು ಇರುತ್ತಾರೆ ಎಂಬುದಕ್ಕೆ ಮುನಿರತ್ನಮ್ಮನವರೇ ಸಾಕ್ಷಿ. ಇವರ ಕಾಲದಲ್ಲಿ ತಾಲೂಕು ಸಭಾಂಗಣ ನಿರ್ಮಾಣಕ್ಕೆ ನಾಂದಿ ಹಾಡಿದರು. ಸಭಾಂಗಣ ಈಗ ನಿರ್ಮಾಣಗೊಂಡಿದೆ. ಆದರೆ ಮುನಿರತ್ನಮ್ಮನವರು ಅಧ್ಯಕ್ಷ ಪದವಿಯನ್ನು ತಮ್ಮ ಸ್ನೇಹಿತರಿಗೆ ಬಿಟ್ಟುಕೊಡಲು ಸದಸ್ಯರಾಗಿ ಮುಂದುವರಿದಿದ್ದಾರೆ. ಸಮಾಜ ಸೇವೆಗೆ ಅಧಿಕಾರವಿಲ್ಲದೆಯೇ ಇವರು ಸೇವೆ ಮುಂದುವರಿಸಿದ್ದಾರೆ. ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮ ಕೈಲಾದ ಕೊಡುಗೆ ನೀಡುತ್ತಾ ಬಂದಿರುತ್ತಾರೆ. ಮಾಯಸಂದ್ರದ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ನೆರವಾಗುತ್ತಿದ್ದಾರೆ. ಗ್ರಾಮಗಳ ಅಭಿವೃದ್ಧಿಯಾಗದೆ ದೇಶದ ಅಭಿವೃದ್ಧಿ ಸಾಧ್ಯವಿಲ್ಲ ಎಂದು ನಂಬಿರುವ ನಾರಾಯಣಪ್ಪನವರು ತಾಲೂಕು ಮಟ್ಟದಲ್ಲಿ VRW ಅಧಿಕಾರಿಗಳಲ್ಲಿ ಸರ್ಕಾರದಿಂದ ವಿಕಲಾಂಗಚೇತನರಿಗೆ ಬರುವ ಅನುದಾನಗಳನ್ನು ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಂಡು ಅನುಕೂಲ ಮಾಡಿಕೊಡಲೇಬೇಕೆಂದು ಆಗ್ರಹಿಸುತ್ತಾರೆ. ತಾಲೂಕಿನ ಎಲ್ಲ ವಿಕಲಾಂಗಚೇತನರನ್ನು ಒಗ್ಗೂಡಿಸಿ ಅವರ ಅಭಿವೃದ್ಧಿಗಾಗಿ ಹೋರಾಟ ಮಾಡುವ, ಚಿಂತಿಸುವ, ಸಂಘಟಿಸುವ ಯೋಚನೆಯಲ್ಲಿದ್ದಾರೆ. ವಿಕಲಾಂಗಚೇತನರು ಅಸಹಾಯಕರಲ್ಲ. ಅವರಿಗೆ ಅವಕಾಶ ಮಾಡಿಕೊಟ್ಟರೆ ನಮ್ಮ ನಿಮ್ಮಂತೆಯೇ ಸಾಧನೆ ಮಾಡಬಲ್ಲರೆಂಬುದಕ್ಕೆ ನಾರಾಯಣಪ್ಪನವರೇ ಸಾಕ್ಷಿಯಾಗಿದ್ದಾರೆ. ಇವರಿಗೆ ಮುನಿರತ್ನಮ್ಮನವರ ಬೆಂಗಾವಲಿದ್ದು ಸಮಾಜಕ್ಕೆ ಆದರ್ಶ ದಂಪತಿಗಳೆನಿಸಿಕೊಂಡಿದ್ದಾರೆ. ಇವರ ಸಮಾಜ ಸೇವೆ ನಿರಂತರವಾಗಿ ಸಮಾಜಕ್ಕೆ ದೊರೆಯಲಿ ಎಂಬುದೇ ಶ್ರೀ ಸುದ್ದಿ ವಾಹಿನಿಯ ಆಶಯ. ಶ್ರೀ ಸುದ್ದಿಯಿಂದ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀರಾ, ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಆಗಲಿ, ಚೆನ್ನಾಗಿ ಒಂದು ಪ್ರಚಾರ ಆಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊತ ನಿಮಗೆ ಅಭಿನಂದನೆಗಳನ್ನು ತಲುಪಿಸ್ತೀನಿ. ಇಲ್ಲಿ ಸಾಧಕರನ್ನು ಗುರ್ಸಂಥ ನಮ್ಮ ಪ್ರಸನ್ನ ಕುಮಾರ್ ಹಾಗೂ ಆನಂದ್ ಅವರಿಗೆ ತುಂಬುರುದಯದ ಶುಭಾಶಯಗಳು ಮತ್ತು ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ರೀತಿ ನೀವು ಪ್ರತಿಯೊಂದು ತಾಲೂಕುಗಳಲ್ಲೆಲ್ಲನೂ ತಾಲೂಕಲ್ಲಿ ಮತ್ತು ಹಳ್ಳಿಗಳಲ್ಲಿ ಮಾಡ್ತಾ ಇದ್ದೀರಾ, ಈ ಪ್ರಚಾರ ಇನ್ನೂ ಮುಂದುವರಿಲಿ, ಇನ್ನೂ ಅನೇಕ ಒಂದು ನಮ್ಮ ಪ್ರತಿಭಾವಂತರು ಮತ್ತು ನಿಷ್ಠೆಯಿಂದ ಮಾಡೋಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ನಮ್ಮ ಹಳ್ಳಿಗಳಲ್ಲಿ ಸುಮಾರು ಜನ ರೈತರು ಸಹ ಇರ್ತಾರೆ. ಅದೇ ರೀತಿ ಯೋಧರು ಮಕ್ಕಳು ಇರ್ತಾರೆ, ಒಳ್ಳೆಯ ಶಿಕ್ಷಕರು ಮತ್ತು ಶಿಕ್ಷಕರ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ಪಡೆದಂಥ ಮಕ್ಕಳು ಸಹ ಇರ್ತಾರೆ. ಅವ್ರಿಗೆ ಒಳ್ಳೆ ನಿಟ್ಟಿನಲ್ಲಿ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಒಂದು ನಿಮ್ಮ ಪತ್ರಿಕಾ ಮಾಧ್ಯಮದ ಕಡೆಯಿಂದ ಒಳ್ಳೊಳ್ಳೆ ಒಂದು ಸಿಹಿ ಸುದ್ದಿಗಳನ್ನು ಕೊಡಲಿ ಅಂತ ನಾನು ಆ ದೇವರಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಒಂದು ಶಕ್ತಿಯನ್ನು ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊಂತ ನಿಮ್ಗೆ ಒಳ್ಳೆಯದಾಗಲಿ, ತುಂಬ ಧನ್ಯವಾದಗಳಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಸನ್ನ ಕುಮಾರ್ ಮತ್ತು ಆನಂದ್, ಶ್ರೀ ಸುದ್ದಿ ವಾಹಿನಿ ಇಬ್ಬರು ನಿಮ್ಮಿಬ್ಬರಿಗೂ ಇನ್ನೂ ನಮ್ಮಂಥ ಏನು ತಳಮಟ್ಟದಲ್ಲಿ ಏನು ಬಂದವರೆ ಅದರಲ್ಲಿ ಅಂಗವಿಕಲರನ್ನ ಗುರುತಿಸ್ತಾ ಇದ್ದೀರಿ ಅಂದರೆ ಗ್ರೇಟ್. ನೀವು ಅಂಗವಿಕಲರು ಸಾಮಾನ್ಯವಾಗಿ ಒಂದು ಗುರಿ ಮುಟ್ಟಬೇಕಾದ್ರೆ ಬೇಜಾನ್ ಕಷ್ಟ ಇದೆ, ಯಾಕಂದರೆ ಆ ಕಷ್ಟ ನನಗೆ ಗೊತ್ತು. ಬೇಜಾನ್ ಕಷ್ಟ ಇದೆ ಅವನ ಒಂದು ಗುರಿ ಮುಟ್ಟಬೇಕಂದ್ರೆ ಅವನ್ನ ತಗೊಂಡೋಗಿ ಬಿಡೋನೊಬ್ಬನು, ಕರ್ಕೊಂಬರೋನೊಬ್ಬನು, ಅವನ ಮುಟ್ಟಬೇಕಂದ್ರೆ ಗುರಿ ಅದು ಎತ್ತ ತಾಯಿ ಹೊಟ್ಟೆಯಿಂದ ಬರೋಷ್ಟು ಕಷ್ಟ ಐತೆ ನನಗೆ ಗೊತ್ತದೆ. ಯಾಕಂದರೆ ಆ ನೋವಿನ ಕಷ್ಟ ನನಗೆ ಗೊತ್ತು. ಒಂದರಿಂದ ಸೆಕೆಂಡ್ ಇಯರ್ವರೆಗೂ ಓದಬೇಕಂದ್ರೆ ನಾವೇನು ಸಾವುಕಾರ ಕುಟುಂಬದಿಂದ ಹುಡ್ದವರಲ್ಲ, ಸಾಮಾನ್ಯ ಬಡ ಕುಟುಂಬದಲ್ಲಿ ಬೆಳೆದವರು ನಾವು.
ಬಡ ಕುಟುಂಬ ಅಂದರೆ ಆ ಟೈಮ್ಗೆ ಊಟಕ್ಕೆ ತಗೊಂಬಂದು ಹಾಕಿದ್ರೆ ತಗೊಂಬಂದು ಹಾಕಿ ಮಾಡಿ ಆ ಟೈಮ್ಗೆ ಸಂಪಾದನೆ ಮಾಡಿ ಸಾಕಿರೋದು ನಮ್ಮನ್ನು. ಆ ಬಡತನ ಬಡತನದಲ್ಲಿ ನಾವು ಬಂದಿದ್ದೀರಂದರೆ ಅದೇನು ದೇವ್ರ ಆಶೀರ್ವಾದನೋ, ಈ ಜನಗಳ ಆಶೀರ್ವಾದನೋ. ನಾನು ಎಷ್ಟೋ ಜನ ಕರ್ಕೊಂಡೋಗಿ ಸ್ಕೂಲ್ಗೆ ಬಿಟ್ಟವ್ರೆ, ಎಷ್ಟೋ ಜನ ಕರ್ಕೊಂಬಂದು ನನ್ನ ಊರಿಗೆ ಬಿಟ್ಟವ್ರೆ, ಸ್ಕೂಲಿಂದ ಕರ್ಕೊಂಡೋಗೋದು ಕರ್ಕೊಂಬಂದ್ಬಿಡು. ಅದರಲ್ಲಿ ಸಂಪೂರ್ಣವಾಗಿ ನಮ್ಮ ಅಣ್ಣ ನನಗೆ ಭಿನ್ನಾಲ್ಬಾಗಿ ನಿಂತ್ಕೊಂಡ, ನಮ್ಮ ಅಣ್ಣ ನನ್ನ ಕರ್ಕೊಂಡೋಗೋದು ಕರ್ಕೊಂಬರೋದು ಭಿನ್ನಾಗಿ ನಿಂತ್ಕೊಂಡು, ನಮ್ಮ ಅಣ್ಣನೂ ಓದೋ ನನಗೆ ಸಂಪೂರ್ಣ ಎಜುಕೇಷನ್ಗೆ ಅವ್ನು ಸಪೋರ್ಟ್ ಮಾಡಿದ. ಏನು ನಾನು ಓದಿದ್ದಕ್ಕೆ SSLC ಪಾಸ್ ಆದ್ನ, ಸೆಕೆಂಡ್ ಇಯರ್ ಪಾಸ್ ಆದ್ನ, ಪಾಸ್ ಆಗಿದ್ದಕ್ಕೆ ಏನೋ ಒಂದು ಸಮಾಜಕ್ಕೆ ನಾರಾಯಣ ಯಾರೋ ಒಂದು ತಾಲೂಕಲ್ಲಿ ಗೊತ್ತಾಗಂಗೆ ಮಟ್ಟಕ್ಕೆ ಮಾಡ್ತು. ಆದರೆ BJP ನಾನು ಹೋಗಿದ್ದಕ್ಕೆ ನಾರಾಯಣ ಯಾರು ಅಂತ ಈ BJP ಪಾರ್ಟಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ನಮ್ಮ ಹೆಸರನ್ನು ಮಾಡಿ ನೀನು ಯಾರು ಅಂತ ಇಡೀ ತಾಲೂಕಿಗೆ ಗುರುತಿಸ್ಕೊಡ್ತು. ಈ ನಿಮ್ಮಿಬ್ಬರು ಏನು ನನ್ನ ಇಂಟ್ರೂ ಮಾಡಿದ್ದೀರಿ, ನಿಮ್ಮಿಬ್ರಿಗೂ ಇನ್ನೂ ಎಷ್ಟೋ ಜನ ಇರ್ತಾರೆ, ಅವ್ರನ್ನೆಲ್ಲ ನೀವು ಸಮಾಜಕ್ಕೆ ತೋರಿಸ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ಒಂದು ಆಡಳಿತದಲ್ಲಿ ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿದ್ದೆ. ಮೊದಲನೇದಾಗಿ ನಾನು ಉಪಾಧ್ಯಕ್ಷ ಆಗಿ ಅನಂತರ ಮೆಂಬರಾಗಿ ಅಧ್ಯಕ್ಷೆ ಆಗಿದೆ. ಕೊನೆಯಲ್ಲಿ ಅಧ್ಯಕ್ಷ ಆಗಿ ಒಂದು ವರ್ಷದಲ್ಲಿ ಅವಧಿ ಮುಗಿದಿದ್ದ ಕೂಡಲೇ ನಾನು ತಾಲೂಕು ಪಂಚಾಯಿತಿ ಒಬ್ಬ ಸದಸ್ಯ ಆಗಿ ಅಧ್ಯಕ್ಷೆ ಆದೆ. ಆ ಅವಧಿಯಲ್ಲಿ ನನಗೆ ಗ್ರಾಮ ಪಂಚಾಯಿತಿನಲ್ಲಿ ಸಿಕ್ಕಂಥ ತೃಪ್ತಿ ನನಗೆ ತಾಲೂಕು ಪಂಚಾಯಿತಿನಲ್ಲಿ ಸಿಕ್ಕಿಲ್ಲ. ಅಂದರೆ ತಾಲೂಕು ಪಂಚಾಯಿತಿನಲ್ಲಿ ಬರೋಂಥ ಅನುದಾನ ನಮ್ಮ ಒಂದು ಇಡೀ ತಾಲೂಕಲ್ಲಿ ನನ್ನ ಕೆಲಸ ಅಷ್ಟು ತೃಪ್ತಿಕರ ಅನಿಸಿಲ್ಲ ಕೆಲಸ ಮಾಡೋದಕ್ಕೆ. ಯಾಕಂದರೆ ಬರೋದೇ 1,30,00,000, ಸದಸ್ಯರಿಗೆ 3,00,000 ಬರುತ್ತೆ. 3,00,000 ಬರುತ್ತೆ ಒಂದು ವರ್ಷಕ್ಕೆ. ನಾವು ಆದರೂ ಸಹ ನಮ್ಮ ಸದಸ್ಯರಿಗೆ 5,00,000-4,00,000 ಈ ರೀತಿ ಕೊಟ್ಟು ನಾವು ಕೆಲವೊಂದು ಕಡೆಯೆಲ್ಲ ಕೆಲಸಗಳು ಮಾಡಿಸಿದ್ದೀವಿ. ಆದ್ರೂ ಎಲ್ಲೋ ಒಂದು ಕಡೆ ನನಗೆ ಸಮಾಧಾನ. ಬಟ್ ಏನು ನಮ್ಮ ಒಂದು 12-13 ಸಾಲಿನಲ್ಲಿ ಇದ್ದಂಥ ಹಣ ಒಂದು 30,00,000 ಅಂದರೆ ನಮ್ಮ ನೋಮೇಶ್ ಕುಮಾರ್ ಅವರಿದ್ದರು ಮೊದಲನೇದಾಗಿ. ಆನಂತರ ನಮ್ಮ TK ರಮೇಶ್ ಅವರು ಬಂದರು. ಆ ಅವಧಿಯಲ್ಲಿ ನಾವು ಒಂದು ಏನು ಆ ಹಣನ ನಾವು ಏನಾದರೂ ನಮ್ಮ ಒಂದು ತಾಲೂಕು ಪಂಚಾಯತಿಗೆ ಬಂದಾಗ ಏನಾದರೂ ನಮ್ಮ ಒಂದು ಗುರುತಿರಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿತ್ತು. ಅದರಲ್ಲಿ ನನಗೆ ಸಪೋರ್ಟಿಂಗಾಗಿ ನಿಂತ್ಕೊಂಡಿದ್ದು ನಮ್ಮ ಮನೆಯವರು, ನಮ್ಮ ಯಜಮಾನರು. ಅವರು ತುಂಬಾ ಸಪೋರ್ಟ್, ಅವ್ರ ಸಪೋರ್ಟ್ ಇಲ್ಲದೇ ಇದ್ದಿದ್ದರೆ ನಾನು ಏನು ಮಾಡೋದಕ್ಕಾಗ್ತಾ ಇರಲಿಲ್ಲ. ಬಟ್ ಅದ್ರ ಜೊತೆಯಲ್ಲಿ ನಮಗೆ ಕೆಲವೊಂದು ಅಧಿಕಾರಿಗಳು ಸಪೋರ್ಟು ಇತ್ತು, ಮತ್ತು ಕೆಲವೊಂದು ಅಧಿಕಾರಿಗಳ ಸಪೋರ್ಟ್ ಇರಲಿಲ್ಲ ನನಗೆ. ಅದರಲ್ಲಿ ಹೇಳಿದ ಮಾತು ಒಂದು ಸ್ವಲ್ಪ ನೆಗೆಟಿವ್ ಆಗಿ ತಗೊಳೋದು, ಕೇರ್ಲೆಸ್ ಆಗಿ ಇದು ಮಾಡೋದು. ಅದ್ರ ಜೊತೆಯಲ್ಲಿ ನಮ್ಮ TP ಸದಸ್ಯರು ಅಂದರೆ ನಾವು ಏನು 30 ಸದಸ್ಯರು ಇದ್ದೀರಿ, ಅವರು ನಮಗೆ ತುಂಬ ಚೆನ್ನಾಗಿ ಸಪೋರ್ಟಾಗಿದ್ದರು, ಸಪೋರ್ಟ್ ಕೊಟ್ಟರು. ಬಟ್ ಅವ್ರ ಜೊತೆಯಲ್ಲಿ ನಮ್ಮ ತಾಲೂಕು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಾವು ಸದಸ್ಯರೆಲ್ಲ ಸೇರಿ ಒಗ್ಗೂಡಿ ಒಂದು ಏನೋ ಒಂದು ಮಾಡಬೇಕು ಅನ್ನೋ ಒಂದು ವಿಷಯ ನಮ್ಮಲ್ಲಿತ್ತು. ಬಟ್ ಮುಂದೆ ಇದ್ದಂಥ ಬಾಡಿ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೋ ಬಿಡ್ತೋ ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ಬಾಡಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತು, ತುಂಬ ಚೆನ್ನಾಗಿ ಆಡಳಿತ ನಡ್ಕೊಂಬಂದ್ವಿ. ನಾವು ಪಕ್ಷಪಾತ ಮಾಡಿಲ್ಲ, ಈ ಪಕ್ಷ ಆ ಪಕ್ಷ ಅನ್ನೋ ಒಂದು ಭೇದ ಭಾವನೆ ಇರಲಿಲ್ಲ. ತುಂಬ ಒಂದು ಕುಟುಂಬದ ರೀತಿಯಲ್ಲಿ ನಾವು ತಾಲೂಕು ಪಂಚಾಯಿತಿನಲ್ಲಿ ಮಾಡ್ಕೊಂಡೋದ್ವಿ. ಆದರೆ ನನಗೂ ನೋವು ಕೊಡೋಂಥ ಒಂದು ಘಟನೆ ಅಂದರೆ ನೆರಳೂರು ಪಂಚಾಯಿತಿ ಗುಡ್ಡೆಟ್ಟಿಯಲ್ಲಿ ಒಂದು ಘಟನೆ ಆಯಿತು. ಬಟ್ಟು ನನ್ನ ಜೀವ ಉಳಿದಿದ್ದೇ ಹೆಚ್ಚು. ಅವತ್ತು ಏನಾಯಿತು ಎತ್ತ ಅಂತ ನನಗೆ ಗೊತ್ತಿಲ್ಲ. ಬಟ್ ಆದ್ರೂ ನನ್ನ ಕೈಲಿ ಈಗಲೂ ಮರೆಯೋದಕ್ಕಾಗಲ್ಲ. ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕರೆದಿದ್ದರು. ಅಲ್ಲಿ ಹೋಗಿದ್ವಿ. ಹೋಗಿ ರಾಮಲಿಂಗಾರೆಡ್ಡಿಯವರು ನೀನು ತಾಲೂಕು ಪಂಚಾಯತ್ ಅಧ್ಯಕ್ಷರು ಬಾಮ್ಮ ಅಂದರು, ಒತ್ತಾಯ ಮಾಡಿದಾಗ ನಾನು ಅಲ್ಲಿ ಹೋದೆ. ಬಟ್ ಹೋದವಾಗ ಏನು ಅಂತ ನನಗೆ ವಿಷಯ ಈಗಲೂ ನನ್ನ ಕೈಯಲ್ಲಿ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಸಡನ್ನಾಗಿ ಹಿಡಿದು ನೂಕಿದವಾಗ ನಾನು ಅಲ್ಲಿ ಬಿದ್ದಿದ್ದರೆ ನಾನು ಸಾಯಬೇಕಾಗಿತ್ತು. ಬಟ್ ದೇವ್ರ ದಯ ನಾನು ಉಳ್ಕೊಂಡೆ. ಅವತ್ತು ಒಂದು ಅಲ್ಲಿನ ಕೆಲವರು ಏನೋ ನನಗೆ ಅದು ಅಷ್ಟೊಂದು ವಿಷಯ ಗೊತ್ತಾಗಿಲ್ಲ, MLA ಅವರು ಇದ್ದರು. ಅವತ್ತು ನನಗೆ ತುಂಬ ನೋವಾಯಿತು. ಕೆಲವೊಂದು ಎರಡು ಕಡೆ MLA ಅವರು ನನಗೆ ತುಂಬಾ ನೋವಾಗೋಂಥ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ.
ಬಟ್ಟು ಏನೇ ಮಾಡಿದ್ರೂನು ಒಂದು ಹೆಣ್ಮಗು ಆಗಿ ಹೆಣ್ಮಗುಗೆ ಈ ರೀತಿ ಎಲ್ಲನೂ ಇದು ಮಾಡಬಾರ್ದು. ಅವ್ರಿಗೆ ಯಾವ ರೀತಿ ಓಟ್ ಹಾಕಿ ಚೆನ್ನಾಗಿ ಗೆಲ್ಸಿದ್ದಾರೆ, ನಮ್ಮನ್ನು ಹಾಗೆ ಓಟ್ ಹಾಕಿ ಗೆಲ್ಸಿದ್ದಾರೆ. ಬಟ್ ನಮ್ಮ ಒಂದು ಇದರಲ್ಲಿ ಅಟ್ಲೀಸ್ಟ್ ಒಂದು ಹೆಣ್ಮಗು ಆ ಹೆಣ್ಮಗುಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನು ತಿಳ್ಕೊಬೇಕು. ನೆಕ್ಸ್ಟ್ ಯಾರೇ ಹೆಣ್ಮಗು ಆಗಿರಲಿ ಅವ್ರಿಗೆ ಒಳ್ಳೆಯ ಒಂದು ಗೌರವ ಕೊಡಲಿ, ಅವರು ಒಳ್ಳೆಯ ಒಂದು ಅಕ್ಕ ತಂಗಿಯರ ರೀತಿಯಲ್ಲಿ ನೋಡ್ಕೊಂಡು ಹೋಗಲಿ ಅಂತ ನಾನು ಕೇಳ್ಕೊತೀನಿ. ಆದರೆ ನನಗೆ ಇದು ನೋವು ಕೊಡೋದಂದರೆ ಈ ನೆರಳೂರು ಪಂಚಾಯತಿ ಗುಡ್ಡೆಟ್ಟಿನಲ್ಲಿ ಕೊಟ್ಟಂಥ ನೋವು ಅದು ಇನ್ನೂ ನನ್ನ ಕೈಯಲ್ಲಿ ಮರ್ಯಾದಕ್ಕಾಗ್ತಾ ಇಲ್ಲ ಸರ್. ಇನ್ನೊಂದು ಜನೌಷಧಿ, ಇದು ತುಂಬ ರಗಳೆ ತಾರತಮ್ಯ ಎಲ್ಲ ಮಾಡಿದರು, ಆದರೂ ಸಹ ನಾವು ಬಿಡದೆ ಹೋರಾಡಿ ಅದನ್ನು ಕಟ್ಟಿಸಿದ್ದೀವಿ. ನಮ್ಮದೇ ಒಂದು ಅನುದಾನದಲ್ಲಿ ಕಟ್ಟಿಸಿದ್ದೀವಿ. ಈಗ ಎಲ್ಲ ಅಂತಿಮಕ್ಕೆ ಬಂದಿದೆ. ಬಟ್ ಅದು ಮಾಡೋದಕ್ಕೆ ಒಂದು ಸ್ವಲ್ಪ ಅಡ್ಡಿ ಆತಂಕಗಳಾಗ್ತಿದೆ, ಆದರೂ ಸಹ ಅದನ್ನು ಬಿಡಲ್ಲ. ನಾವು ಅದನ್ನು ಪ್ರಾರಂಭ ಮಾಡೇ ಮಾಡ್ತೀವಿ, ಮಾಡಿ ಜನಗಳಿಗೆ ಒಳ್ಳೆಯ ನಿಟ್ಟಿನಲ್ಲಿ ಅವ್ರಿಗೆ ಔಷಧಿ ಸಿಕ್ಕೇ ಹಂಗೆ ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಮೇಡಮ್, ಕೊನೆಯದಾಗಿ ರಾಜಕೀಯದ ಬಗ್ಗೆ ತಾವೇನು ಹೇಳ್ತೀರಾ? ಮೇಡಮ್, ಹೆಣ್ಮಕ್ಳು ಈಗ ರಾಜಕೀಯಕ್ಕೆ ಬರ್ತಿದ್ದಾರೆ, ಅದರ ಬಗ್ಗೆ ತಮ್ಮ ಅಭಿಪ್ರಾಯ? ರಾಜಕೀಯ ಅಂದರೆ ನಾನು ನನಗೆ ಅಷ್ಟೊಂದು ಅನುಭವ ಇರಲಿಲ್ಲ. ರಾಜಕೀಯ ಅಂದರೆ ನನಗೆ ಇಷ್ಟನೂ ಇಲ್ಲ. ಬಟ್ ನಮ್ಮ ಮನೆಯವ್ರಿಗೆ ಏನೋ ಇಷ್ಟ ಇದೆ, ಇಚ್ಛಾಶಕ್ತಿ ಅವ್ರಿಗೆ ಒಂದು ಆಸೆ ಇದೆ. ಬಟ್ ನನಗೇನು ರಾಜಕೀಯ ಅಂದರೆ ಇಷ್ಟ ಇಲ್ಲ. ಬಟ್ ನಾನೇನು ಅದ್ರ ಬಗ್ಗೆ ನನಗೀಗಲೂ ಇಲ್ಲ, ಆವಾಗಲೂ ಇರಲಿಲ್ಲ. ಬಟ್ಟು ಬಂದಮೇಲೆ ಏನೋ ಒಂದು ಜನಗಳಿಗೆ ಒಳ್ಳೇದು ಮಾಡಬೇಕು. ನನಗೆ ಮೊದಲನೇದಾಗಿ ನನ್ನ ಗುರಿ ಇದ್ದಿದ್ದು ಸ್ಕೂಲ್ಗಳ ಮೇಲೆ ಒಳ್ಳೆ ಅಂದರೆ, ಯಾಕಂದರೆ ನಾನು ಬೆಳೆದಂಥ ರೀತಿ, ನಾನು ಓದ್ದಂಥ ರೀತಿಯಲ್ಲಿ ಮೊದಲನೇದಾಗಿ ನನಗೆ ಅನಿಸಿದ್ದು ಮೊದಲು ನನ್ನ ಮೊದಲನೇ ಗುರಿ ಸ್ಕೂಲ್ಗಳ ಮೇಲೆ ಹಾಕಿದ್ದೆ ನಾನು. ಎಪೆಟೋ ಸ್ಕೂಲಲ್ಲಿ ಮಕ್ಕಳಿಗೆ ಒಳ್ಳೆ ಅವರಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡಿಸ್ಬೇಕು. ಯಾವ ಶಾಲೆಯಲ್ಲಿ ಆಗಲಿ ಎಲ್ಲ ಶಾಲೆಗಳಲ್ಲೂ ಒಂದು ಆಟದ ಮೈದಾನ ಇರಬೇಕು. ಅವ್ರಿಗೆ ಹೋಗಿದ ಕೂಡಲೇ ಓದೋ ಅಂಥ ಒಳ್ಳೆ ಮನಸ್ಸು ಅವ್ರಿಗೆ ಬರಬೇಕಂದ್ರೆ ಗೋಡೆ ಮೇಲೆ ಗೋಡೆ ಬರಹ ಇರಬೇಕು. ಒಳ್ಳೊಳ್ಳೆ ಆ ಕಾಲದ ಏನು ಪ್ರತಿಭಾವಂತರು ತುಂಬ, ನಮ್ಮ ಒಂದು ಕಿತ್ತೂರಿ ರಾಣಿ ಚೆನ್ನಮ್ಮ ಆಗಿರ್ಬೋದು, ಅಂಬೇಡ್ಕರ್ ಡಾಕ್ಟರ್ ಅಂಬೇಡ್ಕರ್ ಆಗಿರ್ಬೋದು, ಗಾಂಧೀಜಿ ಆಗಿರ್ಬೋದು, ಸುಮಾರು ಜನ, ಸುಭಾಷ್ ಚಂದ್ರ ಬೋಸು, ಇವರೆಲ್ಲ ನಾನು ಒಂದೊಂದು ಚಿತ್ರವನ್ನು ಅವ್ರ ಗೋಡೆಗಳ ಮೇಲೆ ಹಾಕಿದವಾಗ ಆ ಮಕ್ಕಳಿಗೆ ಅವ್ರನ್ನೆಲ್ಲ ನೋಡಿದಾಗ ಅವ್ರಿಗೂ ಒಂದು ಫೀಲಿಂಗ್ ಆಗಬೇಕು, ನಾನು ಈ ರೀತಿ ಯಾಕೆ ಹಾಕಬಾರ್ದು, ನಾನು ಚೆನ್ನಾಗಿ ಓದಬೇಕು ಅನ್ನೋ ಒಂದು ಫೀಲಿಂಗ್ ಅವರಲ್ಲಿ ಹುಟ್ಟಬೇಕು. ಮಕ್ಕಳಿಗೆ ನಾವು ಬೇರೆ ಏನು ಕೊಡೋದಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರಿಗೆ ಒಳ್ಳೆ ವಿದ್ಯೆ ಕೊಡಬೇಕು ಅನ್ನೋ ಒಂದು ಆಸೆ ನನಗಿದೆ, ಈಗಲೂ ಇದೆ, ಮುಂದಕ್ಕೂ ಇರುತ್ತೆ. ಅದನ್ನು ಮಾತ್ರ ನಾನು ಯಾವುದೇ ಕಾರಣಕ್ಕೆ ಬಿಡೋಕೆ ಹೋಗಲ್ಲ. ಅದೊಂದು ಛಲ ಇದೆ. ಬಟ್ ನಾನು ಪ್ರತಿ ಮೀಟಿಂಗಲ್ಲಿ ಅದನ್ನು ಹೇಳ್ತಾ ಇದ್ದೆ, ಒಳ್ಳೆಯ ಒಂದು ಸ್ಕೂಲ್ಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ ಯಾವುದೇ ಕಾರಣಕ್ಕೆ ಮುಚ್ಚಿಸೋದು ಬೇಡ, ಒಳ್ಳೆ ರೀತಿಯಲ್ಲಿ ಒಳ್ಳೆ ಟೀಚರ್ಸ್ನ ಹಾಕಿ ಒಳ್ಳೆ ವಿದ್ಯಾಭ್ಯಾಸನ ಮಕ್ಕಳಿಗೆ ಕೊಡಿ ಅಂತ ಹೇಳಿದೆ. ಬಟ್ ನಮ್ಮ ಮೈಸಂದ್ರದಲ್ಲಿ ಈ ಸರಿ ತುಂಬ ಚೆನ್ನಾಗಿ ಪರ್ಸೆಂಟೇಜ್ ಬಂದಿದೆ. ನೆಕ್ಸ್ಟು ಇನ್ನೂ ಒಂದು ಮಾದರಿ ಸ್ಕೂಲ್ ಮಾಡಬೇಕು ಅನ್ನೋ ಒಂದು ಆಸೆ ನನಗಿದೆ, ಇಚ್ಛೆ ಸತಿ ಇದೆ, ಅದನ್ನು ಮಾಡೇ ಮಾಡ್ತೀವಿ ಸರ್. ನಮ್ಮ ಹೆಂಗಸರು ಬಳ್ಳೂರಲ್ಲಿ ಎರಡೂವರೆ ವರ್ಷ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ, ಒಂದು ವರ್ಷ ತಾಲೂಕು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅಲ್ಲೇನು ಕೊಡಬೇಕು ಬಳ್ಳೂರು ಗ್ರಾಮ ಪಂಚಾಯತಿ ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಟ್ಟಿದ್ದೀನಿ. ಬಟ್ ಜನಕ್ಕೆ ಯಾವ ಥರ ಸ್ಪಂದನೆ ಆಗಬೇಕು, ಜನದ ಹತ್ರ ಡೈಲಿ ಸಿಕ್ಕಿ ಮಾತಾಡಿದ್ದೀನಿ, ಜನಗಳಿಗೆ ಏನು ಕಷ್ಟ ಐತೆ ಅದ್ರ ಅವ್ರು ನನ್ನ ಹತ್ರ ಬಂದ ಪ್ರತಿಯೊಂದು ಕೆಲಸನೂ ನಾನು ಮಾಡ್ಕೊಂಡಿದ್ದೀನಿ. ಜನಗಳು ನಿಮ್ಮ ಬಗ್ಗೆ ಅಪಾರ ನಿರೀಕ್ಷೆ ಇಟ್ಕೊಂಡವ್ರೆ. ಎಲ್ಲ ನೆಟ್ಟಿಗಿದ್ದವ್ರೂ ನಿಮ್ಮ ಅವ್ರ ಮಾತುಗಳನ್ನ ಕೇಳೋಕ್ಕಾಗಲ್ಲ, ಅವ್ರು ಅವ್ರ ಯೋಗಕ್ಷೇಮನ ಸರಿ ವಿಚಾರಿಸ್ಕೊಳಕ್ಕಾಗಲ್ಲ. ಆದರೆ ದೇವರು ನಿಮ್ಮನ್ನು ಯಾವುದೋ ಒಂದು ರೀತಿ ನ್ಯೂನತೆ ಕೊಟ್ಟಿದ್ರು, ನೀವು ಕುಳಿತುಕೊಂಡಿದ್ದ ಜಾಗದಲ್ಲೇ ಜನಗಳಿಗೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀರ, ಊರಿಗೆ ಬೇಕಾದಂಥ ಶುದ್ಧ ನೀರನ್ನ ಘಟಕ ಮಾಡಿದ್ದೀರಾ, ಇದಕ್ಕೆ ಸ್ಫೂರ್ತಿ ಏನು ಸರ್? ಇದಕ್ಕೆಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದ, ಏನೋ ಅವರು ಕೊಟ್ಟಿದ್ದ ಪ್ರೇರಣೆ, ಸಮಾಜ ಏನೋ ಸಮಾಜಕ್ಕೆ ಏನೋ ಕೊಡಬೇಕು ಅನ್ನೋ ಒಂದು ಗುರಿ ಅಷ್ಟೇ. ನನ್ನ ಕೈಯಲ್ಲಿ ಏನಾಗುತ್ತೆ ಸಮಾಜಕ್ಕೆ ಅದನ್ನು ಮುಟ್ಟಿಸ್ಬೇಕು. ಏನು ಈ ಮಾಯಸಂದ್ರದ ಕ್ಷೇತ್ರದಲ್ಲಿ ಬಹುತೇಕ ಎಜುಕೇಷನ್ ಇಲ್ಲ, ಏನಂತ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಮೂಲಭೂತ ಸೌಕರ್ಯ ಒದಗಿಸ್ಬೇಕು ಅನ್ನೋ ಒಂದೇ ಒಂದು ಗುರಿಯಿಂದ ಇಲ್ಲಿ ಹೂವನ್ ತಾಲೂಕು ಪಂಚಾಯತಿ ಅಧ್ಯಕ್ಷರಿಗೆ ನಮ್ಮ ಮಿಸಸ್ ನಿಲ್ಲಿಸಿದೆ, ಮೆಂಬರ್ಗೆ ನಿಂತೆ, ಅದೇನೋ ಕ್ರಮೇಣವಾಗಿ ಅಧ್ಯಕ್ಷರು ಆಗ್ಬಿಟ್ರು. ಅಧ್ಯಕ್ಷರಾಗಿ ಮೂರು ವರ್ಷ ಸಮರ್ಪಕವಾಗಿ ಜನ ಯಾರೂ ಬೆರಳೆ ತೋರಿಸ್ತಿದ್ದಂಗೆ ಆಡಳಿತನ ಕೊಟ್ಟು ನಾವು ಆಚೆ ಬಂದಿದ್ದೀರಿ. ಭ್ರಷ್ಟಾಚಾರಿ ಅಲ್ಲ, ಯಾವುದೇ ಅಧಿಕಾರಿಗಳ ಹತ್ರ 10 ರೂಪಾಯಿ ಕೂಡ ತಗೊಂಡು ಮನೆಗೆ ಬಂದನಲ್ಲ. ನನ್ನ ಪಾರದರ್ಶಕ ಆಡಳಿತ ಅಷ್ಟೇ. ನನ್ನ ನಾರಾಯಣ ಸ್ವಾಮಿ ಏನು
ಮಾಡಿದ್ರು ಆಡಳಿತ, ಅವ್ರ ಹಿಂದೆನೇ ಬಂದಿದ್ದೆ ನಾನು. ಅವ್ರು ಹಿಂಗೆ ಆಡಳಿತ ಮಾಡ್ತಾರೆ ಏನಾದರೂ ಹಿಂದೆ ನೋಡ್ತಾ ಇದ್ದೆ ನಾನು. ಅದು ನೋಡೋದ್ರಲ್ಲಿ ಅವ್ರಿಗೂ ಅವ್ರು ಕೊಟ್ಟಂಥ ಕೊಡುಗೆ ನಾನು ಒಂದು 10% ಜನಕ್ಕೆ ತಲುಪಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ. ಏನು ನಮ್ಮ ನಾರಾಯಣಸ್ವಾಮಿ ಅವರು ಜನಕ್ಕೆ ನಿರೀಕ್ಷೆ ಮಾಡ್ಕೊಂಡು ಜನಕ್ಕೆ ಮಾಡಿದ್ರು, ಆ ಗುರಿನ ಮುಟ್ಟೇಬೇಕು. ನಾವು ಭ್ರಷ್ಟಾಚಾರಿ ಭ್ರಷ್ಟಾಚಾರ ನಾವು ಅವ್ರ ಹತ್ರ ಎಂಜಲ್ ಕಾಸು ಅಡ್ದಿರಿದ್ರೆ ಏಯ್ ಇದು ಮಾಡ ಅನ್ಬೋದು. ಅವ್ರ ಹತ್ರ ನಾವು ಏನೋ ಎಂಜಲ್ ಕಾಸು ಕೈಯಿಡ್ಮೇಲೆ ಕೆಲಸ ಎಲ್ಲಿ ಮಾಡೋಕ್ಕಾಗ್ತೈತೆ? ಅವ್ರು ಎಲ್ಲಿ ಮಾಡ್ತಾರೆ ಕೆಲಸ? ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಜನಸಾ ದಿನ ಬಡವ್ರೆ ಯಾರೋ ಒಬ್ರು ಬರ್ತಾರೆ ನಮ್ಮ ಹತ್ರ, ಅವರು ಕೆಲಸ ಮಾಡೋ ಅಂದರೆ ಆಯ್ತು ನೋಡ್ಬೇಡ ಬಿಡೋಣ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಯಾವತ್ತು ಭ್ರಷ್ಟಾಚಾರ ರಾಜಕಾರಣಿಗಳು ಭ್ರಷ್ಟಾಚಾರ ಯಾವತ್ತು ಮಾಡಲ್ಲ, ಆವತ್ತು ಆಡಳಿತ ಪಾರದರ್ಶಕ ಇರ್ತೈತೆ ಇಷ್ಟೇ. ಈಗ ಎಲ್ಲ ಇಲಾಖೆಗಳಲ್ಲೂ ತಗೊಂಡ್ರೆ ಆ ತಾಲೂಕು ಆಫೀಸಲ್ಲಿ ಕೆಲಸನೇ ಆಗ್ತಾ ಇಲ್ಲ. ಎಷ್ಟೋ ಜನ ತಾಲೂಕು ಆಫೀಸ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ, ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀರಿ. ನಾವು ಭಾರತೀಯ ಜನತಾ ಪಾರ್ಟಿಯವರು ತಾಲೂಕು ಪಂಚಾಯತಿಯಲ್ಲಿ ಕೆಲಸ, ತಾಲೂಕಲ್ಲಿ ಆ ಪಂಚಾಯತಿ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಆಡಳಿತ ಚುರುಕು ಮುಟ್ಸ್ಬೇಕಂತ ಅದ್ರ ಬಗ್ಗೆ ಒಂದು ಹೋರಾಟ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ರಿ. ಇಷ್ಟರಲ್ಲಿ ಆ ಹೋರಾಟ ಮಾಡ್ತೀರಿ, ಜನಸಾಮಾನ್ಯರ ಮನಸ್ಸನ್ನು ಮುಟ್ಟಕ್ಕಾಗ್ತಾಯಿಲ್ಲ. ಅವರು ಶಾಶ್ವತವಾದ ಕೆಲಸ ಮಾಡೋಕ್ಕೆ ಅವಾಗ MLAಗೆ 2 ಕೋಟಿ ಅನುದಾನ ಕೊಡ್ತಾರೆ, 1 ಕೋಟಿನ 2 ಕೋಟಿ ಅನುದಾನ ಕೊಡ್ತಾರೆ, ಎಲ್ಲಿ ಮಾಡೋದು? ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದವಾಗ ಬಹುತೇಕ ಆನೇಕಲ್ ತಾಲೂಕಾದ್ಯಂತ ಎಲ್ಲಿ ಕಾಲೋನಿಗಳಿವೆ, ಎಲ್ಲಿ ಕಾಲೋನಿಗಳು ಸಿಮೆಂಟ್ ರಸ್ತೆ ಇರ್ಬೋದು, ಅಂಬೇಡ್ಕರ್ ಭವನಗಳಿರ್ಬೋದು, ಎಲ್ಲ ಊರಲ್ಲೂ ಎಲ್ಲ ಕಡೆಯೂ ಕೆಲಸ ಮಾಡವ್ರೆ. ಕೆಲಸ ಮಾಡಿಲ್ಲ ಅಂತಲ್ಲ, ಕೆಲಸ ಮಾಡವ್ರೆ. ನೋಡ್ರೆ ಈ ADL ದುಡ್ಡು ಮಡಗಿದ್ರು, 400-500 ಕೋಟಿ ದುಡ್ಡಿತ್ತು ADL. ಇವ್ರು ಎತ್ತು ಖರ್ಚು ಮಾಡಿಬಿಟ್ಟು ನಾವೇನೋ ಅಭಿವೃದ್ಧಿ ಮಾಡಿಬಿಟ್ರು ಅಂತಲ್ಲ. ADL ಕ್ರೂಢೀಕರಣವಾದ ಹಣವನ್ನು ಖರ್ಚು ಮಾಡಿಬಿಟ್ಟು ನಾವು ಮಾಡಿದ್ರೆ ಅಂತ ಹೇಳೋದಲ್ಲ. ಬಟ್ ಏನೇ ಆಗಲಿ ಮಾಡೋರು ಅಭಿವೃದ್ಧಿ ಇಲ್ಲಂದು ನಾನು ಹೇಳ್ತಾ ಇಲ್ಲ. ಬಟ್ ಇನ್ನೂ ಆಪಾದನೆ ಮಾಡೋದನ್ನ ನಿಲ್ಲಿಸ್ಬೇಕು. ಪಾರದರ್ಶಕವಾದ ಆಡಳಿತ ಕೊಟ್ಟವ್ರು ಅಂದರೆ ನಾರಾಯಣಸ್ವಾಮಿನೇ. ಇವತ್ತು ಅಧಿಕಾರಿಗಳು ನಾರಾಯಣಸ್ವಾಮಿ ಏ ಅನ್ನೋ ಹೊತ್ತಿಗೆ ಭಯ ಬಿಡೋರು. ಅಧಿಕಾರಿಗಳು ಇವಾಗ ಯಾರಿಗೂ ತಲೆನೇ ಕೆಡಿಸ್ಕೊತಾ ಇಲ್ಲ, ಅವ್ರ ಕೆಲಸನೇ ಅವ್ರದ್ದು. ಕೆಲಸನೇ ತಾಲೂಕು ಆಫೀಸಲ್ಲಿ ಕೆಲಸನೇ ಮಾಡ್ತಾ ಇಲ್ಲ. ನಾನು ಸುಮಾರು 1-2 ತಿಂಗಳಿಂದ ಸುಮ್ಮನೆ ಓದ್ತಾಡ್ತೀನಿ ಅವಾಗ ಅವಾಗ ತಾಲೂಕು ಆಫೀಸ್ಗೆ ಹೋದರೆ ಅದು ಕೆಲಸನೇ ಆತಲ್ಲ. ಯಾರು ನೋಡಿ ಕಂಪ್ಲೇಂಟ್ ಹೇಳೋದು ಕೆಲಸ ಆಗಲ್ಲ ಕೆಲಸ ಆಗಲ್ಲ ಕೆಲಸ ಆಗಲ್ಲ. ಯಾ ನೋಡಿ ಸರ್, ಅವರು ಪ್ರತಿಯೊಬ್ಬ ಅಂಗವಿಕಲರಿಗೂ ಹೇಳೋದು ನಾನು ಒಂದೇ, ಸಮಾಜದಲ್ಲಿ ನಾವು ತಲೆ ಎತ್ತಿ ಬದುಕಬಲೇಬೇಕು. ಬದುಕಬೇಕನ್ನೋ ಆಟ ಬೇಕಷ್ಟೇ ನಮಗೆ, ಬದುಕಲೇಬೇಕನ್ನೋ ಆಟ ಬೇಕು, ಬದುಕೆತ್ತಿರಬೇಕು. ಯಾವ ರೂಪದಲ್ಲಾದರೂ ಬದುಕು, ನೀನು ಸ್ವಾವಿಲ್ಲ ಇನ್ನೊಬ್ರಿಗೆ ಹೆಲ್ಪ್ ಮಾಡೋ ರೀತಿಯಲ್ಲಿ ಬದುಕಬೇಕಷ್ಟೇ. ಪ್ರತಿಯೊಬ್ಬ ಅಂಗವಿಕಲರು ಒಬ್ರಿಗೊಬ್ರು ಜೋಡಿಸ್ಬೇಕು, ಅವ್ನಿಗೇನು ಸಮಸ್ಯೆ ಐತೆ ಅಂತ ಜೋಡಿಸ್ಬೇಕು. ಇನ್ನೊಬ್ಬ ಒಂಥರ ಲಿಂಕ್ ಡಾಕ್ಯುಮೆಂಟ್ ಇದ್ದಂಗೆ ಪ್ರತಿಯೊಬ್ಬ ಅಂಗವಿಕಲರು ಒಬ್ಬೊಬ್ರಿಗೆ ಹೆಲ್ಪ್ ಮಾಡ್ತಾ ಇರಬೇಕು. ಪ್ರತಿಯೊಬ್ಬರು ಅಂಗವಿಕಲರನ್ನ ನಮಗೇನೋ ಆಗೋದ್ಬಿಡು ನಾನು ಪಾಸ್ ಆಗೋದೆ ಅಂದ್ಕೊಳೋದು, ಇನ್ನೊಬ್ಬ ಅಂಗವಿಕಲ